ಹೇಳ ಹಾಂ ಹೇಳಿ. ನಿಮಗೆ ಇಲ್ಲಿ 70% ಬಟ್ಟೆ ಹಾಕಬೇಕು, 70% ಫುಲ್ ತುಂಬಾರ್ದು. ಓಕೆ. ಮತ್ತು ವಾಶ್ ಆದಮೇಲೆ ಈ ರಬ್ಬರಲ್ಲಿ ಸ್ವಲ್ಪ ನೀರಿರುತ್ತೆ, ಡ್ರೈ ಬಟ್ಟೆದಂಗೆ ಕ್ಲೀನ್ ಮಾಡ್ಕೋಬೇಕು ರಬ್ಬರ. ಓಕೆ. ಮತ್ತು ಏನಾರ ವೇಸ್ಟೇಜ್ ಇದ್ದರೆ ರಬ್ಬರ್ ಒಳಗೆ ಬರುತ್ತೆ, ಆಚೆ ಹಾಕೊಳ್ಳಿ. ಬಟನು ಕಾಯಿನು ಪಿನ್ ಆ ಥರ ಇದ್ದರೆ ರಬ್ಬರ್ ಒಳಗೆ ಕನೆಕ್ಟ್ ಆಗುತ್ತೆ. ಓಕೆ. ಮತ್ತು ಇಲ್ಲಿ ವಾಷಿಂಗ್ ಲಿಕ್ವಿಡು, ಇದು ಕಂಫರ್ಟು, ಇದು ಖಾಲಿ ಇರಲಿ. ಓಕೆ. ಮತ್ತು ಇಲ್ಲಿ ಸೋಕ್ ಅಂತ ಬರುತ್ತೆ, ಸೋಕ್ ಆ್ಯಡ್ ಮಾಡ್ಕೊಂಡ್ರೆ ನೀವು ಇಲ್ಲೂ ಲಿಕ್ವಿಡ್ ಹಾಕಬೇಕು. ಇಲ್ಲಿ ಎಷ್ಟು ಲಿಕ್ವಿಡ್ ಹಾಕ್ತೀರ ಅದು ಅರ್ಧ ಇದ್ರಲ್ಲಿ ಹಾಕಬೇಕು. ಸೋಕ್ ಆನ್ ಮಾಡ್ಕೊಂಡ್ರೆ, ಸೋಕ್ ಬೇಡ ಅಂದರೆ ಒಂದು ಸೈಡ್ ಹಾಕಿದ್ರೆ ಸಾಕು. ಮತ್ತು ಪ್ರೋಗ್ರಾಮ್ ಇದು ಬಂದು ಪವರ್ ಆಫು. ಇಲ್ಲಿ ರೈಟ್ ಸೈಡ್ಗೆ ಕಾಟನ್ಸ್ ಅಂತ ಬರುತ್ತೆ, ಕಾಟನ್ಸ್ ಮತ್ತು ಕಾಟನ್ ಲೇಬಲ್. ಕಾಟನ್ ಲೇಬಲ್ ಅಂತಂದರೆ ಟಿ ಶರ್ಟ್ಗಳಿಗೆ ಪ್ರಿಂಟೆಡ್ ಬರುತ್ತೆ, ಆ ಥರ ಇದ್ದರೆ ಸಪ್ರೇಟ್ ಹಾಕೋಬೋದು. ಇದು ಬಂದು ಸಿಂಥೆಟಿಕ್ಸ್ ಅಂದರೆ ಸ್ಯಾರಿ ಇಲ್ಲ ವರ್ಕಿಂಗ್ ಡ್ರೆಸ್ ಇರೋಂಥದ್ದು ಬಟ್ಟೆ ಸಪ್ರೇಟ್ ಹಾಕೋಬೋದು. ಇದು ಬಂದು ಮಿಕ್ಸ್ ಲೋಡು ಅಂದರೆ ಡೈಲಿ ವಾಶ್, ಎಲ್ಲ ಥರದ ಬಟ್ಟೆ ಮಿಕ್ಸಲ್ಲಿ ಹಾಕೋಬೋದು. ಇದು ಬಂದು ಡೆಲಿಕೇಟ್ ಸಿಲ್ಕ್ ಅಂದರೆ ಬನಿಯನ್ಸು, ನೈಟ್ ಡ್ರೆಸ್ಸು, ಅಂಡರ್ವೇರ್ ಆ ಥರ ಇದ್ದರೆ ಸಪ್ರೇಟ್ ಹಾಕೋಬೋದು. ಇದು ಬಂದು ಹುಲ್ಲನ್ ಅಂದರೆ ಸ್ವೆಟ್ರು ಇಲ್ಲ ಬೆಡ್ಶೀಟ್ಗಳು ಹುಲ್ಲಂದು, ಅದು ಸಪ್ರೇಟ್ ಹಾಕೋಬೋದು. ಇದು ಬಂದು ಡ್ರಮ್ ಡಿ ಸ್ಕೇಲು ಅಂದರೆ ಇಲ್ಲಿ ಉಪ್ಪು ನೀರು ಜಾಸ್ತಿ, ಸಾಲ್ಟ್ ವಾಟ್ರು, ಅದರಿಂದ ಡಿ ಸ್ಕೇಲಿಂಗ್ ಇತ್ತು ಅದು. ನೀವು ಡ್ರಮ್ ಡಿ ಸ್ಕೇಲ್ ಮೇಂಟೆನೆನ್ಸ್ ಮಾಡಬೇಕು, ಅದಕ್ಕೆ ಸಪ್ರೇಟ್ ಡಿ ಸ್ಕೇಲ್ ಲಿಕ್ವಿಡ್ ಬರುತ್ತೆ, ಲಿಕ್ವಿಡ್ ಇದ್ರಲ್ಲಿ ಹಾಕೊಂಡು ಖಾಲಿ ಮಿಷಿನ್ ರನ್ ಮಾಡ್ಕೋಬೇಕು. ರನ್ ಮಾಡ್ಕೊಂಡ್ರೆ ಮಿಷಿನ್ ಒಳಗಡೆ ಬ್ಯಾಡ್ ಸ್ಮೆಲ್ಲು, ಬ್ಯಾಕ್ಟೀರಿಯಾ, ಡ್ರೈನೇಜು, ಸ್ಕೇಲಿಂಗು ಎಲ್ಲ ಕ್ಲೀನ್ ಆಗುತ್ತೆ. ಇದು ತಿಂಗ್ಳಿಗೆ ಒಂದ್ಸಲ ಮಾಡ್ಕೋಬೇಕು ಡ್ರಮ್ ಡಿ ಸ್ಕೇಲು. ಮತ್ತು ಇದು ಓನ್ಲಿ ರಿನ್ಸ್ ಅಂತ, ನಿಮ್ಮದು ಹ್ಯಾಂಡ್ ವಾಶ್ ಬಟ್ಟೆ ಇದ್ದರೆ ಬರೀ ರಿನ್ಸ್ ಬೇಕಾದ್ರೂ ಮಾಡ್ಕೋಬೋದು, ಜಾಲ್ಸ್ ಅಂತ ಬಟ್ಟೆ. ಮತ್ತು ಇದು ಓನ್ಲಿ ಸ್ಪಿನ್ ಆ್ಯಂಡ್ ಡ್ರೈ, ನಿಮ್ಮದು ಹ್ಯಾಂಡ್ ವಾಶ್ ಬಟ್ಟೆ ಇದ್ದರೆ ಬರೀ ಸ್ಪಿನ್ ಆ್ಯಂಡ್ ಡ್ರೈ ಇದ್ದರೆ ನೀರು ಹಿಂಡೋ ಅಂತ ಬಟ್ಟೆ ಇದ್ದರೆ ಸಪ್ರೇಟ್ ಹಾಕೋಬೋದು. ಇದು ಬಂದು ಸ್ಪೋರ್ಟ್ಸ್ ವೇರ್ ಬಟ್ಟೆಗಳು. ಇದು ಬಂದು ಜೀನ್ಸ್ ಆ್ಯಂಡ್ ಡಾರ್ಕ್ ವಾಶು ಅಂದರೆ ಮಂದಾಗಿರೋ ಬಟ್ಟೆ, ಜೀನ್ಸು, ಬೆಡ್ಶೀಟು, ಮ್ಯಾಟ್ ಆ ಥರ ಇದ್ದರೆ ಸಪ್ರೇಟ್ ಹಾಕೋಬೋದು. ಇದು ಬಂದು ಆಂಟಿ ಬ್ಯಾಕ್ಟೀರಿಯಾ ಅಂದರೆ ಹಾಸ್ಪಿಟಲ್ ಬಟ್ಟೆಗಳಿದ್ರೆ ಸಪ್ರೇಟ್ ಹಾಕೋಬೋದು. ಓಕೆ. ಇದು ಬಂದು ಕಿಡ್ಸ್ ವೇರ್ ಅಂದರೆ ಗೊಂಬೆಗಳಿದ್ರೆ ವಾಶ್ ಮಾಡ್ಕೋಬೋದು. ಇದು ಬಂದು ಫ್ರೆಶ್ ಆ್ಯಂಡ್ ಆಫ್ ಫ್ರೈಗೆ ವಾಶ್ ಆಗಿರೋ ಬಟ್ಟೆ ಕಬೋರ್ಡಲ್ಲಿ ಇಟ್ಕೊಳ್ತೀರ, ಅದೊಂದು 2-3 ತಿಂಗಳಾದ್ರೂ ಸ್ವಲ್ಪ ಸ್ಮೆಲ್ ಬರ್ತವೆ, ಆ ಥರದ ಬಟ್ಟೆ ಬರೀ ಫ್ರೆಶ್ ಆಫ್ ಮಾಡ್ಕೋಬೋದು. ಆ ಪ್ರೋಗ್ರಾಮ್ ಬೇಕಾದ್ರೆ ಕಂಫರ್ಟ್ ಹಾಕೋಬೋದು, ವಾಷಿಂಗ್ ಲಿಕ್ವಿಡ್ ಹಾಕ್ಬಾರ್ದು, ಅದು ವಾಶ್ ಆಗೋಲ್ಲ, ಓನ್ಲಿ ರಿಫ್ರೆಶ್ ಆಗುತ್ತೆ. ಮತ್ತು ಇದು ಬಂದು ಕ್ವಿಕ್ ವಾಶ್ ಅಂತ. ಕ್ವಿಕ್ ವಾಶ್ ಅಂದರೆ ಕಮ್ಮಿ ಬಟ್ಟೆ ಇದೆ ಇಲ್ಲ ಕಮ್ಮಿ ಗಲೀಜಾಗಿದೆ ಅಂದರೆ ಕ್ವಿಕ್ ವಾಶ್ ಮಾಡ್ಕೋಬೋದು. ನಿಮಗೆ ಇಲ್ಲಿ ಏನೇ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿದ್ರೆ ಪ್ರೋಗ್ರಾಮ್ ವೈಸು ಟೆಂಪ್ರೇಚರು, ಸ್ಪಿನ್ ಸ್ಪೀಡು, ಟೈಮು ಎಲ್ಲ ಸೆಟ್ ಆಗುತ್ತೆ ಆಟೋಮೆಟಿಕ್. ಹೌದು, ನೀವು ಬೇಕು ಅಂದರೆ ಟೆಂಪ್ರೇಚರ್ ಬೇಕು ಅಂದರೆ ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ಇದು ಬಂದು ಸ್ಪಿನ್ ಸ್ಪೀಡ್, ಡ್ರಮ್ದು RPM, ಇದು ಬೇಕು ಅಂದರೆ ಚೇಂಜ್ ಮಾಡ್ಕೋಬೋದು. ಇದು ಬಂದು ಡಿಲೇ ಸ್ಟಾರ್ಟ್ ಅಂತ, ಡಿಲೇ ಅಂದರೆ ಲೇಟ್ ಆಗಬೇಕು ಅವ್ರು ಸೆಟ್ ಮಾಡ್ಕೋಬೋದು. ಇದು ಬಂದು ಸ್ಪೀಡ್ ಅಂತ, ಸ್ಪೀಡ್ ಆನ್ ಆಗಿದೆ ಅಂದರೆ ಟೈಮು ಸೇವ್ ಆಗುತ್ತೆ, ವಾಟ್ರ್ ಪವರ್ ಸ್ವಲ್ಪ ಜಾಸ್ತಿ ತಗೊಂಡು ಸ್ಪೀಡಾಗಿ ವಾಶ್ ಆಗುತ್ತೆ. ಸ್ಪೀಡ್ ಆಫ್ ಮಾಡ್ಕೊಂಡ್ರೆ ಟೈಮ್ ಜಾಸ್ತಿ ಆಗುತ್ತೆ, ವಾಟ್ರ್ ಪವರ್ ಎರಡು ಸೇವ್ ಆಗುತ್ತೆ. ಯಾವ್ದು ಬೆಟ್ರು? ಡಿಫಾಲ್ಟೇ ಬೆಟರ್ ಸರ್, ನಿಮ್ದು ಆನ್ ಆಯಿತು ಅದು ಡಿಫಾಲ್ಟ್ ಇರುತ್ತೆ ಅಂದರೆ ಅದೇ ಬೆಟರ್. ಓಕೆ. ಮತ್ತು ಇದು ಬಂದು ಆಂಟಿ ಟ್ಯಾಂಗಲ್ಲು ಮತ್ತು ಸೋಕಿಂಗು ಎರಡು ಡಿಫಾಲ್ಟ್ ಬರೋಲ್ಲ, ನಿಮ್ಗೆ ಅಡಿಷನಲ್ಲಿ ಆ್ಯಡ್ ಮಾಡಬೇಕು. ಇದು ಟ್ಯಾಂಗಲ್ ಆ್ಯಡ್ ಮಾಡ್ಕೊಂಡ್ರೆ ಬಟ್ಟೆಗಳು ಸುತ್ತಾಕೊಳ್ಳಲ್ಲ. ಇದು ಸೋಕ್ ಅಂದರೆ ನೆನೆಸಿಡೋಂಥ ಬಟ್ಟೆಗಳು ಇತ್ತು ಅಂದರೆ ನೆನೆಸಿಡ್ಕೋಬೋದು ಇವತ್ತು. ಅದಾದ ಇದು ಅಡಿಷನ್ ಬೇಕಾದ್ರೆ ಚೇಂಜ್ ಮಾಡಿ ಲಾಸ್ಟಲ್ಲಿ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಆಯಿತು ವಾಟರ್ ತಗೊಂಡು ನೀರು ಡೋರ್ ಲಾಕ್ ಆಗುತ್ತೆ, ವಾಟರ್ ತಗೊಂಡು ಮಿಷಿನ್ ರನ್ ಆಗುತ್ತೆ. ನಿಮಗೆ ಬಿಫೋರ್ 3 ಮಿನಿಟ್ ಒಳಗಡೆ ರೀಲೋಡ್ ಬೇಕಾದ್ರೆ ಮಾಡ್ಬೋದು. ಓಕೆ. 3 ನಿಮಿಷದೊಳಗಡೆ ಇದು ಸೇಮ್ ಬಟನ್ ಪಾಸ್ ಮಾಡಿದರೆ ಡೋರ್ ಓಪನ್ ಆಗುತ್ತೆ, ಬಟ್ಟೆ ಹಾಕಿ ರೀಲೋಡ್ ಮಾಡ್ಕೋಬೋದು. ಅದು ಡೋರ್ ಒಂದು ಲಾಕು ಸೌಂಡ್ ಬರುತ್ತೆ, ಅದು ಬಂದ ಮೇಲೆ ಓಪನ್ ಮಾಡ್ಕೋಬೇಕು. ಓಕೆ. ಅದಾದಮೇಲೆ ಇಲ್ಲಿ ಇದು ಡ್ರಮ್ ಡಿ ಸ್ಕೇಲ್ ಮಾಡಾದ್ಮೇಲೆ ಇದೊಂದು ಡ್ರೈನ್ ಪಂಪ್ ಇದೆ, ಇದು ಓಪನ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಹೌದಾ? ಇದೊಂದು ಕ್ಯಾಪ್ ಇದೆ, ಓಪನ್ ಮಾಡಬೇಕಾದ್ರೆ ಇದು ಓಪನ್ ಮಾಡಿದ್ರೆ ಸ್ವಲ್ಪ ವೇಸ್ಟೇಜ್ ವಾಟ್ರ್ ಇರುತ್ತೆ, ಅದು ಆಚೆ ಬರುತ್ತೆ. ಆಮೇಲೆ ಏನಾರು ವೇಸ್ಟೇಜ್ ಇದೆಯಾ ಚೆಕ್ ಮಾಡ್ಕೋಬೇಕಿಲ್ಲಿ, ಚೆಕ್ ಮಾಡ್ಕೊಂಡು ಇದು ಹಾಗೆ ಲಾಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಗೆ ಅಲ್ಲಿ ಇಲ್ಲಿ ವೇಸ್ಟೇಜ್ ಮಿಸ್ ಆದರೆ ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ ನಿಮ್ಗೆ ಅಲ್ಲಿ ನೀರು ಪಾಸ್ ಹೊರಗಡೆ ಡ್ರೈನ್ ಆಗಲ್ಲ. ಅದು ಬ್ಲ್ಯಾಕ್ ಪೈಪ್ ಏನದು? ಇದು ಬಂದು ಎಮರ್ಜೆನ್ಸಿ ಡೋರ್ ಓಪನ್ ಅಂತ. ಈಗ ಬಟ್ಟೆ ಹಾಕಿ ಮಿಷಿನ್ ರನ್ ಮಾಡಿರ್ತೀರ, ಒಂದು ಕರೆಂಟ್ ಹೊಂಟೋಗುತ್ತೆ, ಹಿಂಗೆ ಬರೋದೆಲ್ಲ ಪವರ್ ಅನ್ನೋ ಟೈಮಲ್ಲಿ ಇಲ್ಲಿಂದ ವಾಟ್ರ್ ರಿಮೂವ್ ಮಾಡ್ಬೋದು. ಇಲ್ಲಿಂದ ವಾಟ್ರ್ ರಿಮೂವ್ ಮಾಡಿ ನೀರೆಲ್ಲ ಖಾಲಿ ಆದಮೇಲೆ ಒಂದು ಟೆಸ್ಟರ್ ಯಾವ್ದಾರು ಇಟ್ಕೊಂಡು ಇಲ್ಲಿ ಲಾಕ್ ಇದೆ, ಇದು ಕೆಳಗಡೆ ಈ ಥರ ಪ್ರೆಸ್ ಮಾಡಿದ್ರೆ ಲಾಕ್ ಓಪನ್ ಆಗುತ್ತೆ, ಡೋರ್ ಓಪನ್ ಆಗುತ್ತೆ. ಎಮರ್ಜೆನ್ಸಿ ಡೋರ್ ಓಪನ್ ಅಂತ. ಮತ್ತು ಇದರಲ್ಲಿ ಚೈಲ್ಡ್ ಲಾಕ್ ಆಪ್ಷನ್ ಇದೆ. ಚೈಲ್ಡ್ ಲಾಕು ಮಿಷಿನ್ ಸ್ಟಾರ್ಟ್ ಮಾಡಾದ್ಮೇಲೆ ಇದು ಸ್ಪಿನ್ ಸ್ಪೀಡು, ಡಿಲೇ ಸ್ಟಾರ್ಟ್ ಎರಡು ಬಟನ್ ಟಚ್ ಮಾಡಿ ಸೇಮ್ ಒಂದೇ ಸಲ ಟಚ್ ಮಾಡಿದ್ರೆ ಓಕೆ ಲಾಕ್ ಆಗುತ್ತೆ. ಅವಾಗ ನಿಮಗೆ ಇದು ಯಾವುದು ತಿರುಗಿಸಲು ಕ್ಯಾನ್ಸಲ್ ಆಗಲ್ಲ. ಓಕೆ, ಅದೇ ಪ್ರೋಗ್ರಾಮ್ ರನ್ನಿಂಗ್ ಇರುತ್ತೆ. ಸ್ಪಿನ್ ಸ್ಪೀಡು, ಡಿಲೇ ಸ್ಟಾರ್ಟ್, ಹೌದು, ಎರಡು ಬಟನ್, 2-3 ಸೆಕೆಂಡ್ ಹಿಡಿಬೇಕು. ಅಲ್ಲಿ ವಾಟರ್ ಆನ್ ಮಾಡಿ ಸರ್. ಓಕೆ.